ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಫ್ಲೈ ವಿತ್ ನೇಚರ್ ಪ್ರಪಂಚ ಪಯಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಭಾರತದಲ್ಲಿ ಅದೆಷ್ಟೋ ವಿಸ್ಮಯಗಳು ಅಡಗಿಕೊಂಡಿವೆ. ಪ್ರಕೃತಿ ಕೂಡ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಅಂತಹ ಪ್ರಕೃತಿಯ ನಡುವೆ ಅನೇಕ ಮನಮೋಹಕ ಹಾಗೂ ರುದ್ರ ರಮಣೀಯ ಸ್ಥಳಗಳಿರುವುದು ನಮಗೆಲ್ಲರಿಗೂ ಗೊತ್ತೇ ಇದೆ. ಅಂತಹ ರಮಣೀಯ ಕಣ್ಮನ ಸೆಳೆಯುವ ಸ್ಥಳಗಳ ಪೈಕಿ ಜಲಪಾತಗಳು ಕೂಡ ಸೇರಿವೆ. ಅದರಲ್ಲಿ ಕೂಡ್ಲು ತೀರ್ಥ ಜಲಪಾತ ಕೂಡ ಒಂದು. ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಹೆಬ್ರಿಯಿಂದ 20 ಕಿಲೋಮೀಟರ್ ಕ್ರಮಿಸಿದರೆ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಸಿಗುವ ಸುಂದರ ಜಲಪಾತವೇ ಕೂಡ್ಲು ತೀರ್ಥ ಜಲಪಾತ. ಸೀತಾ ನದಿಯಿಂದ ಉಗಮವಾದ ಕೂಡ್ಲು ತೀರ್ಥ ಜಲಪಾತವು ಸುಮಾರು 300 ಅಡಿ ಎತ್ತರದಿಂದ ಧುಮುಕುತ್ತದೆ. ಕಲ್ಲು ಬಂಡೆಗಳನ್ನು ಸೀಳಿಕೊಂಡು ಭೋರ್ಗರೆಯುವ ಶಬ್ದವನ್ನು ಮಾಡಿಕೊಂಡು ಭೂಮಿಯನ್ನು ಸ್ಪರ್ಶಿಸುವ ಈ ಜಲಪಾತವನ್ನು ನೋಡುವುದೇ ಪ್ರವಾಸಿಗರ ಕಣ್ಣಿಗೆ ಹಬ್ಬ. ಕೂಡ್ಲು ತೀರ್ಥ ಎಂಬ ಹೆಸರಿನ ಹಿನ್ನೆಲೆ ಹೀಗಿದೆ. ಸಾವಿರಾರು ವರ್ಷಗಳ ಹಿಂದೆ ಋಷಿಮುನಿಗಳು ಪ್ರಶಾಂತವಾದ ಜನಸಂಚಾರವಿಲ್ಲದ ಸ್ಥಳವನ್ನು ತಪಸ್ಸಿಗಾಗಿ ಹುಡುಕುತ್ತಿದ್ದರಂತೆ. ಆಗ ಸಿಕ್ಕ ಸುಂದರ ಸ್ಥಳವೇ ಈಗಿನ ಕೂಡ್ಲು ತೀರ್ಥ. ಈ ಪ್ರಶಾಂತವಾದ ಪ್ರದೇಶದಲ್ಲಿ ಋಷಿಮುನಿಗಳು ಕೂಡಿಕೊಂಡು ತಪಸ್ಸು ಮಾಡಲು ಆರಂಭಿಸಿದರಂತೆ. ಆದುದರಿಂದ ಈ ಸ್ಥಳಕ್ಕೆ ಕೂಡ್ಲು ತೀರ್ಥ ಎಂಬ ಹೆಸರು ಬಂದಿದೆ ಎನ್ನಲಾಗಿದೆ. ಈ ಜಲಪಾತದ ಮೂಲ ಸೀತಾ ನದಿಯಾಗಿದ್ದು ಪಶ್ಚಿಮ ಘಟ್ಟಗಳ ಮಧ್ಯಭಾಗದಲ್ಲಿರುವ ಈ ಕೂಡ್ಲು ತೀರ್ಥ ಜಲಪಾತವನ್ನು ಕರ್ನಾಟಕದಲ್ಲಿರುವ ಅತ್ಯಂತ ಸುಂದರ ಜಲಪಾತ ಎಂದು ಕರೆಯಲಾಗಿದೆ. ಸುಮಾರು 3ರಿಂದ 4 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಬಂದ ನಂತರವಷ್ಟೇ ಈ ಜಲಪಾತದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಈ ಜಲಪಾತ ನೋಡಿದ ಕೂಡಲೇ ನಡೆದು ಬಂದ ದಣಿವೆಲ್ಲ ಮಾಯವಾಗುತ್ತದೆ. ಯಾಕೆಂದರೆ ಅಷ್ಟು ಸೊಗಸಾಗಿದೆ ಕೂಡ್ಲು ತೀರ್ಥ ಜಲಪಾತ. ಈ ಜಲಪಾತದ ಸುತ್ತಲೂ ಹಚ್ಚ ಹಸಿರಾದ ಮರ ಗಿಡಗಳನ್ನು ಕಾಣಬಹುದಾಗಿದೆ. ಹಾಗಾಗಿ ಈ ಸ್ಥಳವು ಟ್ರೆಕ್ಕಿಂಗ್ ಪ್ರಿಯರಿಗೆ ಬಲು ಇಷ್ಟವಾದ ಸ್ಥಳ ಎಂದು ಹೇಳಬಹುದು. ಚಳಿಗಾಲದ ಸಮಯದಲ್ಲಂತೂ ಈ ಜಲಪಾತದ ನೀರು ಅತ್ಯಂತ ತಂಪಾಗಿರುತ್ತದೆ. ಈ ಜಲಪಾತವು ಹೆಚ್ಚು ಆಳವಿಲ್ಲದ ಕಾರಣ ಪ್ರವಾಸಿಗರು ನೀರಿಗೆ ಇಳಿದು ಸ್ನಾನ ಮಾಡಿ ಖುಷಿ ಪಡಬಹುದಾಗಿದೆ. ಸ್ವಚ್ಛವಾಗಿ ಹರಿಯುವ ಈ ಜಲಪಾತದ ಬಳಿ ಸುಂದರವಾದ ವಿವಿಧ ಬಣ್ಣಗಳ ಹಾಗೂ ವಿವಿಧ ಆಕಾರಗಳ ಕಲ್ಲುಗಳನ್ನು ಕೂಡ ಕಾಣಬಹುದಾಗಿದೆ. ಹೀಗಾಗಿ ಇಲ್ಲಿಗೆ ಭೇಟಿ ನೀಡಿದರೆ ವಿವಿಧ ಬಣ್ಣಗಳ ಕಲ್ಲುಗಳನ್ನು ಆರಿಸಿ ತೆಗೆದುಕೊಂಡು ಹೋಗಬಹುದು. ಕೂಡ್ಲು ತೀರ್ಥ ಜಲಪಾತವು ಕಾಡಿನ ಮಧ್ಯದಿಂದ ಹರಿದು ಬರುವುದರಿಂದ ಈ ನೀರಿಗೆ ಔಷಧೀಯ ಗುಣಗಳಿದ್ದು ಈ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಚರ್ಮವಾದಿಯನ್ನು ತಡೆಗಟ್ಟಬಹುದು ಹಾಗೂ ಈ ನೀರನ್ನು ಕುಡಿದರೆ ಅಮೃತಪಾನ ಮಾಡಿದಂತೆ ಎನ್ನಲಾಗಿದೆ. ಸ್ಥಳೀಯರ ಪ್ರಕಾರ ಕೂಡ್ಲು ತೀರ್ಥ ಜಲಪಾತದ ಮೇಲೆ ಇನ್ನೊಂದು ಜಲಪಾತವಿದ್ದು ಇದು ದಟ್ಟಾರಣ್ಯದ ಮಧ್ಯೆ ಇರುವುದರಿಂದ ಜನಸಂಚಾರ ನಿಷೇಧಿಸಲಾಗಿದೆ. ಕೇವಲ ಮಂಗಗಳು ಮಾತ್ರ ಹೋಗುತ್ತವೆಯಂತೆ. ಹಾಗಾಗಿ ಅಜ್ಞಾತವಾಗಿರುವ ಆ ಜಲಪಾತವನ್ನು ಮಂಗತೀರ್ಥ ಎಂದು ಕರೆಯುತ್ತಾರೆ. ಕೂಡ್ಲು ತೀರ್ಥ ಜಲಪಾತವು ಹೆಬ್ರಿಯಿಂದ 20 ಕಿಲೋಮೀಟರ್, ಆಗುಂಬೆಯಿಂದ 25 ಕಿಲೋಮೀಟರ್, ಉಡುಪಿಯಿಂದ 56 ಕಿಲೋಮೀಟರ್, ಮಂಗಳೂರಿನಿಂದ 109 ಕಿಲೋಮೀಟರ್ ಹಾಗೂ ನಮ್ಮ ರಾಜಧಾನಿ ಬೆಂಗಳೂರಿನಿಂದ 370 ಕಿಲೋಮೀಟರ್ ದೂರದಲ್ಲಿದೆ. ಈ ಜಲಪಾತಕ್ಕೆ ಪ್ರವಾಸ ಕೈಗೊಳ್ಳಲು ಅಕ್ಟೋಬರ್ನಿಂದ ಏಪ್ರಿಲ್ ತಿಂಗಳು ಸೂಕ್ತವಾದ ಸಮಯವಾಗಿದೆ. ಈ ಸ್ಥಳವು ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವುದರಿಂದ ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತದೆ. ಹಾಗಾಗಿ ಮಳೆಗಾಲದಲ್ಲಿ ಭೇಟಿ ನೀಡುವುದು ಸೂಕ್ತವಲ್ಲ. ಕೂಡ್ಲು ತೀರ್ಥ ಜಲಪಾತವು ಕರ್ನಾಟಕ ಸರ್ಕಾರದ ಸೋಮೇಶ್ವರ ವನ್ಯಜೀವಿ ವಲಯದಲ್ಲಿ ಬರುವುದರಿಂದ ಅರಣ್ಯ ಇಲಾಖೆಯಿಂದ ಅನುಮತಿ ಪಡೆದು ಭೇಟಿ ನೀಡಬೇಕಾಗುತ್ತದೆ. ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಭೇಟಿ ಸಮಯವನ್ನು ನಿಗದಿಪಡಿಸಲಾಗಿದೆ. ಈ ಜಲಪಾತವು ಅರಣ್ಯದ ಒಳಗಡೆ ಇರುವುದರಿಂದ ಇಲ್ಲಿ ಯಾವುದೇ ಆಹಾರ ಪದಾರ್ಥಗಳು ದೊರಕುವುದಿಲ್ಲ. ಇಲ್ಲಿಗೆ ಭೇಟಿ ನೀಡುವ ಪ್ರವಾಸಿಗರು ಆಹಾರ ಪದಾರ್ಥಗಳ ಜೊತೆಗೆ ತೆರಳುವುದು ಉತ್ತಮ. ದಟ್ಟವಾದ ಅರಣ್ಯ, ಪ್ರಶಾಂತವಾದ ವಾತಾವರಣ, ಕಾಡಿನ ಮಧ್ಯದಲ್ಲಿ ಸಾಗುವಾಗ ಕೇಳುವ ಹಕ್ಕಿಗಳ ಚಿಲಿಪಿಲಿ ಕಲರವ, ಮುಗಿಲನ್ನೇ ಚುಂಬಿಸುವಂತೆ ದೈತ್ಯವಾಗಿ ಬೆಳೆದಿರುವ ಮರಗಳು, ಕಾಡು ಕುಸುಮಗಳು, ಕಲ್ಲು ಬಂಡೆಗಳ ಎಡೆಯಿಂದ ಹರಿದು ಬರುವ ಹಾಲಿನ ನೊರೆಯಂತಿರುವ ನೀರು, ಇವೆಲ್ಲವನ್ನು ಒಮ್ಮೆಗೆ ಕಣ್ತುಂಬಿಸಿಕೊಳ್ಳಬೇಕಾದರೆ ನೀವು ಕೂಡ್ಲು ತೀರ್ಥಕ್ಕೆ ಭೇಟಿ ನೀಡಲೇಬೇಕು. ಹಾಗೆ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ಯಾವುದೇ ಪ್ರವಾಸಿ ತಾಣಕ್ಕೆ, ಸಾರ್ವಜನಿಕ ಸ್ಥಳಗಳಿಗೆ, ಪವಿತ್ರ ಸ್ಥಳಗಳಿಗೆ ಹಾಗೂ ಇನ್ನಿತರ ಸ್ಥಳಗಳಿಗೆ ಭೇಟಿ ನೀಡುವಾಗ ಪ್ಲಾಸ್ಟಿಕ್ ಬಾಟಲ್ಸ್, ಪ್ಲಾಸ್ಟಿಕ್ ಚೀಲಗಳು, ಇತರ ತ್ಯಾಜ್ಯಗಳು ಹಾಗೂ ತಿಂಡಿ ತಿನಿಸುಗಳನ್ನು ಅಲ್ಲಿ ಎಸೆದು ಬರಬೇಡಿ. ಕಸದ ಬುಟ್ಟಿ ಇದ್ದರೆ ಅಲ್ಲಿ ಹಾಕಿ, ಇಲ್ಲದಿದ್ದರೆ ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿ. ಪರಿಸರವನ್ನು ರಕ್ಷಿಸಿ ಬೆಳೆಸೋಣ. ಇವತ್ತು ನಾವು ಪರಿಸರ ರಕ್ಷಿಸಿದರೆ ನಾಳೆ ನಮ್ಮನ್ನು, ನಮ್ಮ ಪೀಳಿಗೆಯನ್ನು ಪರಿಸರವೇ ರಕ್ಷಿಸುತ್ತದೆ.
ಹಾಗಾದರೆ ಇವತ್ತಿನ ಈ ಉಪಯುಕ್ತ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನೊಂದು ರೋಚಕ ವಿಡಿಯೋದೊಂದಿಗೆ ಬರುತ್ತೇನೆ. ಪ್ರೀತಿ ಇರಲಿ. ನಮಸ್ಕಾರ.